ನಮಸ್ಕಾರ ವೀಕ್ಷಕರೇ, ಇದು ಕೆಮ್ಮು, ದಮ್ಮು, ಗಸೆ, ಉಬ್ಬಸ, ಶ್ವಾಸಕೋಶ ಸಂಬಂಧಿತ ರೋಗಗಳಿಗೆ ಕರಿ ಜೀರಿಗೆ, ಇದು ಕಹಿ ಜೀರಿಗೆ, ಎರಡು ಜೀರಿಗೆನೇ. ಕರಿ ಜೀರಿಗೆ, ಕಹಿ ಜೀರಿಗೆ. ಕಹಿ ಜೀರಿಗೆ ಕಾಫಿ ಕಲರ್ ಬರ್ತದೆ, ಸ್ವಲ್ಪ ಕಹಿ ಇರ್ತದೆ. ಇದು ಕಪ್ಪಗಿರ್ತದೆ, ಮೆಂತ್ಯ ಕಾಳು ಥರ ಆಕಾರ, ಬಣ್ಣ ಕಪ್ಪಗಿರ್ತದೆ. ಇದನ್ನು ಎರಡೂ ಯಾವುದೇ ಗಿಡಮೂಲಿಕೆ ತಗೊಂಡ್ರೂ ಹಾಗೇ ಬಳಸದಂತೆ ನೀರಲ್ಲಿ ಹಾಕಿ ತೊಳೆದು ನೆರಳಲ್ಲಿ ಒಣಗಿಸಿ ಮತ್ತು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ವಸ್ತ್ರಗಾಲಿತ ಮಾಡಿದ್ರೆ ಅದು ಸೇವನೆಗೆ ಯೋಗ್ಯ. ತೊಳೆದಿನೇ ಯಾವುದು ಬಳಸಬಾರ್ದು. ಇದು ಎರಡೂ ನಾನು ಹೇಳಿದ ರೀತಿಯಲ್ಲಿ ಚೂರ್ಣ ಮಾಡಿ ಎರಡೂ ಮಿಕ್ಸ್ ಮಾಡಿ ಸಮಭಾಗದಲ್ಲಿ ಮಿಕ್ಸ್ ಮಾಡಿ ನೀವು ಜೇನುತುಪ್ಪದಲ್ಲಿ ಬಳಸಿದಾಗ ಕಫದಿಂದ ಬಂದಂಥ ಸಮಸ್ಯೆ ಕ್ಲಿಯರ್ ಆಗ್ತದೆ. ತುಂಬ ದಿನದಿಂದ ಶ್ವಾಸಕೋಶದಲ್ಲಿ ಕಫ ಒಳಗಡೆ ಶೇಖರಣೆಯಾಗಿ ಗಟ್ಟಿಯಾಗಿ ಕೆಮ್ಮಿದ್ರೂ ಆಚೆ ಬರ್ತಾಯಿಲ್ಲ, ಉಬ್ಬಸ ಥರ ಆಗ್ತಿದೆ, ಎಳೀತಿದೆ, ಶ್ವಾಸಕೋಶ ತುಂಬ ಗಾಳಿ ಎಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಬಿಸಿಲಿಗೆ ಹೋದ ತಕ್ಷಣವೇ ಆಯಾಸ ಆಗ್ತಿದೆ, ಸ್ವಲ್ಪ ನಡೆದಾಡಿದ್ರೆ ಆಯಾಸ ಆಗ್ತಾಯಿದೆ, ಶ್ವಾಸಕೋಶಗಳಲ್ಲಿ ಏನೋ ತುಂಬಿಕೊಂಡಂಗೆ ಹೆಚ್ಚಾಗಿ ಗಾಳಿ ತಗೊಳ್ಳೋಕ್ಕಾಗೋದಿಲ್ಲ, ವಿಲ್ವಿಲ್ ಅನ್ನೋಂಥ ರೀತಿಯಲ್ಲಿ ಅನುಭವ ಆಗ್ತದೆ. ಅನ್ನೋಂಥ ರೀತಿಯಲ್ಲಿದ್ದಾಗ ನೀವು ಜೇನುತುಪ್ಪದಲ್ಲಿ ಬಳಕೆ ಮಾಡಬಾರದು. ವೀಳ್ಯದೆಲೆ ರಸದಲ್ಲಿ ತಗೋಬೇಕು. ವೀಳ್ಯದೆಲೆ ಒಂದು ಮಿಕ್ಸಿ ಮಾಡಿ ಆ ರಸನ ತಗೊಂಡು ಆ ರಸ ಒಂದು ಚಮಚ ಅಥವಾ 2 ಚಮಚ, ಈ ಪುಡಿ 1 ಚಮಚ ಬೆಳಗ್ಗೆ ಟೈಮು ಹಾಲೊಟ್ಟಿಗೆ ತಗೊಂಡ್ರೆ ನಿಮಗೆ ಈಗ ನಾನು ಹೇಳಿದಂಥ ಸಮಸ್ಯೆ ಕಂಪ್ಲೀಟಾಗಿ ನಿಮಗೆ ಕಂಟ್ರೋಲಲ್ಲಿ ಬರ್ತದೆ. ಯಾವುದೇ ಆಯುರ್ವೇದ ಔಷಧಿ ತಗೋಬೇಕಂದ್ರೆ 40 ದಿವಸ ಕಂಟಿನ್ಯೂ ಮಾಡಿದರೆ ಮಾತ್ರ ಅದರಲ್ಲಿ ಗುಣ ಬರ್ತದೆ. 1 ದಿವಸಕ್ಕೆ 2 ದಿವಸಕ್ಕೆ 3 ದಿವಸಕ್ಕೆ ಮಾಡಿ ನೋಡಿ, ಏನು ಗುಣ ಬರಲಿಲ್ಲ ಅಂತಂದು ಪಕ್ಕಕ್ಕಿಟ್ಟರೆ ಯಾವ ಔಷಧಿನೂ ಅಷ್ಟೇ. ನೀವು ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಿ ಸ್ವಲ್ಪ ದಿವಸ ಬಿಟ್ಬಿಟ್ಟು ಬೇರೆ ಔಷಧಿಗೆ ಹೋಗ್ತಾಯಿದ್ರೆ ಯಾವುದರಲ್ಲಿ ನಿಮ್ಗೆ ಗುಣ ಕಾಣೋದಿಲ್ಲ. ಯಾವುದೇ ಔಷಧಿ ಆಗಲಿ, ಆಯುರ್ವೇದ ಆಗ್ಬೋದು, ಸಿದ್ಧ ಆಗ್ಬೋದು, ಅಥವಾ ಇಂಗ್ಲೀಷ್ ಮೆಡಿಷನ್ ಆಗ್ಬೋದು, ಯಾವುದೇ ಆಗಲಿ ಒಂದು ಕಾಯಿಲೆಗೆ ಒಂದು ಔಷಧಿ ಅಂತ ಹಿಡಿದಾಗ ಅದನ್ನು ನೋಡಬೇಕು, ಸ್ವಲ್ಪ ದಿವಸ ನೋಡಬೇಕು, ಅದ್ರ ಕಂಟ್ರೋಲ್ ಆಯಿತು ಇಲ್ಲ ಬೇರೆ ಹೋಗ್ಬೇಕಂದ್ರೆ ಚೇಂಜ್ ಆಗಬೇಕಂದ್ರೂ ಅದರ ನಿಗದಿ ಇದೆ. ಆ ನಿಗದಿ ದಾಟ್ಕೊಂಡೇ ಬಳಸಬೇಕು. ನಿಗದಿ ದಾಟ್ಕೊಂಡು ಆಗಲಿಲ್ಲ ಬೇರೆದು ಚೇಂಜ್ ಆಗ್ಬೋದು. 3 ದಿವಸಕ್ಕೆ 4 ದಿವಸಕ್ಕೆ ವಾರಕ್ಕೆ ನಿಮ್ಗೆ ರಿಸಲ್ಟ್ ಬರೋದಿಲ್ಲ. ಸಾಧನೆ ಮಾಡಬೇಕು. ಅದರದ್ದು ಏನು ನಿಗದಿ ಇದೆಯೋ ಅದು ನಿಗದಿ ಆದರೂ ಕನಿಷ್ಠ 21 ದಿವಸ ಆದರೂ ಇದನ್ನು ಮಾಡಿದ್ರೆ ಶ್ವಾಸಕೋಶದಲ್ಲಿರೋಂಥ ಹಳೆ ಕಫ ಸ್ಟೋರೇಜ್ ಆಗಿರೋದು ಕರಿಗೀಚೆ ಬರಬೇಕಂದ್ರೆ 20 ದಿವಸ, ಕನಿಷ್ಠ 20 ದಿವಸ ಆದ್ರೂ ನೀವು ಬಳಕೆ ಮಾಡಿದ್ರೆ ಮಾತ್ರ ನಿಮ್ಗೆ ರಿಸಲ್ಟ್ ಬರ್ತದೆ. ಇದರಲ್ಲಿ ನಿಮಗೆ ತೀರಾ ಶ್ವಾಸಕೋಶ ಸಮಸ್ಯೆ ಇದೆ ಅಂದಾಗ ನೋಡಿ, ಇನ್ನೂ ಉತ್ತಮವಾದಂಥ ಔಷಧಿ. ಇದ್ರ 2 ಜೊತೆಗೆ ಉತ್ರೇಣಿ ಬೀಜ. ಈ ಉತ್ರೇಣಿ ಬೀಜವನ್ನು ನೀವು ನೀರಲ್ಲಿ ಹಾಕಿ ತೊಳೆದು ಶುದ್ಧಿ ಮಾಡ್ಕೊಂಡು ಆರಿಸಿ ಕುಟ್ಟಿ ಪುಡಿ ಮಾಡಿ ಇದರಲ್ಲಿ ಎಷ್ಟು ಹಾಕ್ತೀರಾ, 1 ಚಮಚ ಪುಡಿ ಇದು ಹಾಕಿದ್ರೆ ಅರ್ಧ ಚಮಚ ಇದು ಹಾಕಬೇಕು. ಹಾಕ್ಕೊಂಡು ಪುಡಿನಾದರೂ ಬಳಸ್ಕೋಬೋದು, ಅಥವಾ ಮಾತ್ರೆ ರೂಪದಲ್ಲಿ ಕಟ್ಕೊಂಡ್ರೆ ನಿಮಗೆ ತೊಗರಿಕಾಳು ಸೈಜ್ ಮಾತ್ರೆ ಕಟ್ಕೊಂಡು ನೆರಳಲ್ಲಿ ಆರಿಸಿ ಡಬ್ಬಿನಲ್ಲಿ ಹಾಕಿಟ್ಕೊಂಡು ಬೆಳಗ್ಗೆ 1 ಸಂಜೆ 1 ತಗೋಬೇಕು. ಅದು ವೀಳ್ಯದೆಲೆ ರಸದಲ್ಲಿ ಮಾತ್ರನೇ. ಈ ಥರ ಮಾಡಿದ್ರೆ ಯಾವುದೇ ಶ್ವಾಸಕೋಶ ಸಂಬಂಧಿತ ಸಮಸ್ಯೆ ಆಗಲಿ ಗ್ಯಾರಂಟಿ ಗುಣ ಕಂಡೇ ಕಾಣ್ತದೆ. ಇದನ್ನು ನೀವು ಮಾಡ್ಕೊಳ್ಳೋಂಥದ್ದು ನೀವು ಮಾಡ್ಕೋಬೋದು. ಒಂದು ವೇಳೆ ನೀವು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕಹಿ ಜೀರಿಗೆ ಸಿಗೋದೇ ಕಷ್ಟ, ಕಹಿ ಜೀರಿಗೆ ಎಲ್ಲ ಕಡೆ ಸಿಗೋದಿಲ್ಲ, ಕರಿ ಜೀರಿಗೆ ಸಿಗುತ್ತೆ, ಕಹಿ ಜೀರಿಗೆ ಸಿಗೋದಿಲ್ಲ. ಈ ಥರ ಇರ್ತದೆ ಕಹಿ ಜೀರಿಗೆ. ತುಂಬ ಅದನ್ನು ಗಮನಿಸಿ ನೋಡ್ಕೋಬೇಕು. ಯಾವುದಂದರೆ ಅದು ಎಳೆ ಹುಚ್ಚಳ್ಳು ಆಕಾರದಲ್ಲಿರ್ತದೆ, ಇದು ನೋಡ್ಕೋಬೇಕು. ಕಹಿ ಜೀರಿಗೆ ಸ್ವಲ್ಪ ಕಹಿ ಥರ ಇರ್ತದೆ. ಬಿಳಿ ಜೀರಿಗೆ ಅಡುಗೆ ಮನೆಯಲ್ಲಿರ್ತದೆ. ಕಹಿ ಜೀರಿಗೆ ಔಷಧಿಗಳು ಬಳಸೋಂಥದ್ದು. ಇದನ್ನು ನೋಡಿ ಬಳಸ್ಕೋಬೇಕು. ಒಂದು ವೇಳೆ ಇದನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದಾಗ ರೆಡಿ ಮೆಡಿಷನ್ ಇದೆ, ರಿಜಿಸ್ಟರ್ಡ್ ಮೆಡಿಷನ್ನು. ಇದು ಶ್ವಾಸಕೋಶ ಸಂಬಂಧಿತ ಸಮಸ್ಯೆಗಳಿಗೆ ಈ 3 ಮೆಡಿಷನನ್ನು ನಾನು ಆಯ್ಕೆ ಮಾಡಿದ್ದೀನಿ. ಇದನ್ನು ಬಳಸಿ ನೋಡಿದ್ದೀವಿ, ಒಳ್ಳೆ ರಿಸಲ್ಟ್ ಇದೆ. ಯಾವುದೇ ಔಷಧಿ ಆಗಲಿ
ನಿಮಗೆ 100% ನಿಮಗೆ ರಿಸಲ್ಟ್ ಬೇಕು, ಮೈಯಿಂದ ಆ ರೋಗ ಹೋಗಬೇಕು ಅನ್ನೋದಾದರೆ ಶ್ವಾಸಕೋಶ ಸಂಬಂಧಿತ ರೋಗಗಳಿಗೆ ಕಾರಕ ಪದಾರ್ಥಗಳು ಮುಟ್ಟುವಂಗಿಲ್ಲ. ಫ್ರಿಡ್ಜಲ್ಲಿ ಪದಾರ್ಥಗಳು, ಕೂಲ್ ಡ್ರಿಂಕ್ಸ್ಗಳು, ಇಂಥ ಶೀತಕಾರಕ ಪದಾರ್ಥಗಳು ಮುಟ್ಟಬಾರ್ದು. ವಾಸಿ ಆಗೋ ತನಕ ಮಾತ್ರ ಮುಟ್ಟಬಾರ್ದು. ವಾಸಿ ಆದಮೇಲೆ ನೀವೇನಾದರೂ ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಕೋಬೋದು. ಔಷಧಿ ಸೇವನೆ ಸಂದರ್ಭದಲ್ಲಿ ನಾವೇನು ಪಥ್ಯ ಹೇಳಿರ್ತೀವೋ ಪಥ್ಯ ಪಾಲನೆ ಮಾಡಿದ್ರೆ 100% ರೋಗ ದೂರವಾಗೋದು ಗ್ಯಾರಂಟಿ ಅಂತಂದು ಹೇಳ್ತಾ, ಆರೋಗ್ಯವನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಕಡೆಯಿಂದ ನಿಮ್ಗೇನಾದರೂ ಸಹಾಯ ಬೇಕು ಅಂದರೆ ಬಳಸ್ಕೋಬೋದು. ಇಲ್ಲ ನಿಮಗೆ ನೀವಾಗಿ ಮಾಡ್ಕೊಳ್ಳೋ ಥರ ಇದ್ದರೆ ಸಂತೋಷವಾಗಿ ಮಾಡ್ಕೊಂಡು ನೀವು ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ತೀರಿ ಅಂತ ನಂಬ್ತಾ ಸಂತೋಷವಾಗಿ ನಾನು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.